ನೋಡ್ತಾ ಇದ್ದೀರಾ ಕನ್ನಡ ಅನ್ಬಾಕ್ಸ್ ಯೂಟ್ಯೂಬ್ ಚಾನೆಲ್. ಇವತ್ತಂತೂ ಒಂದು ಫ್ಯಾಂಟಾಸ್ಟಿಕ್ ಪ್ರಾಡಕ್ಟ್ ನಾನು ಅನ್ಬಾಕ್ಸಿಂಗ್ ಮಾಡ್ತಾ ಇದ್ದೀನಿ. ಇದು ಬಂದು ಶಾಮಿ ಕಡೆಯಿಂದ ಆಕ್ಟಿವೇಟೆಡ್ ಮೋಷನ್ ಸೆನ್ಸರ್ ಲೈಟ್. ಸೊ ಈ ಲೈಟ್ ರಿಯಲಿ ಹ್ಯೂಮನ್ ಮೋಷನ್ ಡಿಟೆಕ್ಟ್ ಮಾಡಿ ಆಟೋಮೆಟಿಕ್ಲಿ ಆನ್ ಅಂಡ್ ಆಫ್ ಆಗುತ್ತಾ? ಅಂಡ್ ಪ್ರೈಸ್ ಎಷ್ಟಿದೆ? ರಿಯಲಿ ವರ್ತ್ ನಾವು ಇದನ್ನ ಪರ್ಚೇಸ್ ಮಾಡೋದನ್ನ ನಾನು ಇವತ್ತು ನಿಮಗೆ ಹಾನೆಸ್ಟ್ ರಿವ್ಯೂ ಕೊಡ್ತಾ ಇದ್ದೀನಿ. ಸೊ ಇನ್ನೆಂತಕ್ಕೆ ವೇಟ್ ಮಾಡೋದು, ಲೆಟ್ಸ್ ರೋಲ್ ಔಟ್ ದ ಇಂಟ್ರೋ ಅಂಡ್ ಲೆಟ್ ಅಸ್ ಮೇಕ್ ಅನ್ಬಾಕ್ಸಿಂಗ್ ಮೋರ್ ಇಂಟ್ರೆಸ್ಟಿಂಗ್. ಸೊ ನಾನು ಈ ಪ್ರಾಡಕ್ಟ್ ನ ಫ್ಲಿಪ್ಕಾರ್ಟ್ ಅಲ್ಲಿ ಪರ್ಚೇಸ್ ಮಾಡಿದೆ. ಈಗ ನಾನು ಪರ್ಚೇಸ್ ಮಾಡಿದಾಗ ಪ್ರೈಸ್ ಬಂದು 499 ಇತ್ತು. ಈಗ ಜಸ್ಟ್ ನಾವು ಚೆಕ್ ಮಾಡಿದೆ, ಈಗ ಪ್ರೈಸ್ ಬಂದು 599 ಆಗಿದೆ. ಸೊ ನೀವು ಕೂಡ ಇದೇ ತರ ಏನಾದರೂ ಆಫರ್ ಅಥವಾ ಡಿಸ್ಕೌಂಟ್ ಇದ್ದಾಗ ಸೊ ಡೆಫಿನೆಟ್ಲಿ ಆಗ ಈ ಪ್ರಾಡಕ್ಟ್ ನ ಪರ್ಚೇಸ್ ಮಾಡಿ. 500 ರೇಂಜ್ ಗೆ ನಿಮಗೆ ಪ್ರಾಡಕ್ಟ್ ಸಿಕ್ಕಿದ್ರೆ ಕಣ್ಣು ಮುಚ್ಕೊಂಡು ಪರ್ಚೇಸ್ ಮಾಡಿ. ಸೊ ಬನ್ನಿ ಈಗ ಇದನ್ನ ಅನ್ಬಾಕ್ಸ್ ಮಾಡೋಣ. ಈ ಪ್ಯಾಕೇಜಿಂಗ್ ತುಂಬಾ ಸಿಂಪಲ್ ಆಗಿದೆ. ಸೊ ಪ್ಯಾಕೇಜ್ ಓಪನ್ ಮಾಡಿದ ತಕ್ಷಣ सो प्रॉडक्ट बॉक्स नोड़ोदे स्टार्टिंग ना एम ई और ब्रांडिंग नोड़बू शॉमी अंत बरतारे इनोवेशन फॉर एव्री वन अंत बरतें एंड नमेंगे एम ई मोशन आक्टिवेटेड नाइट लाइट टू अंत बरतारे एंड इत बंद 360 डिग्री रोटेशन कूड़ा अदल के फीचर्स कूड़ा बरतारे ऐन ह्यूमन मोशन डिडक्शन टू ब्राइटनेस लेवल ऑप्शंस कोट्टिद्दारे एंड मैग्नेटिक माउंट कूड़ा इदियंते एंड इदु एमआरपी प्राइस बंदु नमगे 699 रुपीस के अवेलेबल इदे. सो बैक साइड अल्ली केलवोंदु इन्फॉर्मेशन्स ना कोट्टिद्दारे, एमआरपी प्राइस बंदु 699 इदे बट ननगे सिक्कित्तु 499 रुपीस के. सो बॉक्स ओपन माडिद तक्षण अल्लि ओंदु स्मॉल पैकेज नोडोदु. सो ई पैकेज अल्ली ई तर इदे लाइट. सो लाइट कामेल बरण, इन्नु बॉक्स अल्ली एनिदे अंत नोडोण अस्टे. बॉक्स लाइट बनी प्रॉडक्ट ना ओवरव्यू नोड़ा. शॉमी प्रॉडक्ट बगे मतडंगिल्ल, क्वालिटी तुम्बाने चेन्नागिरुत्ते, बिल्ड क्वालिटी कूड़ा तुम्बाने चेन्नागिदे अंड नोड़ोदिक्के कूड़ा सखत्तु स्टाइलिश आगिदे अंड क्लासी आगिदे. अंड ई प्रॉडक्ट बगे मतडबेकु अंद्रे नमगे ಒಂದು ಡಿಟ್ಯಾಚಬಲ್ ಹೋಲ್ಡರ್ ನ ಕೊಟ್ಟಿದ್ದಾರೆ. ಸೋ ಇದು ಬಂದು ಮ್ಯಾಗ್ನೆಟ್ ಎಫೆಕ್ಟ್ ಅಂತಾನೆ ಹೇಳಬಹುದು. ನೋಡಿ ಎಷ್ಟು ಸ್ಟ್ರಾಂಗ್ ಆಗಿದೆ ಮ್ಯಾಗ್ನೆಟಿಕ್ ಎಫೆಕ್ಟ್. ಅಂಡ್ ಸೋ ಈ ಹೋಲ್ಡರ್ ನ ನೀವು ಎಲ್ಲಿ ಬೇಕಾದರೂ ಅಲ್ಲಿ ಪರ್ಮನೆಂಟ್ ಆಗಿ ನೀವು ಪ್ಲೇಸ್ ಮಾಡಬಹುದು. ಹೇಗೆ ಅಂದ್ರೆ ಇಲ್ಲೊಂದು ಸ್ಟ್ರಿಪ್ ಕೊಟ್ಟಿದ್ದಾರೆ, ಜಸ್ಟ್ ರಿಮೂವ್ ಮಾಡಿದ್ರೆ ನಿಮಗೆ ಅಲ್ಲಿ ಗ್ಲೂ ಇರುತ್ತೆ. ಸೋ ಎಲ್ಲಿ ಬೇಕೋ ಹಾಗೆ ಟೇಬಲ್ ಮೇಲೆ ಆಗಿರಬಹುದು ಅಥವಾ ನಿಮ್ಮ ವಾರ್ಡ್ರೋಬ್ ಗೆ ಯೂಸ್ ಮಾಡ್ಕೋಬಹುದು, ಡ್ರಾಯರ್ ಯೂಸ್ ಮಾಡ್ಕೋಬಹುದು, ಈವನ್ ವಾಲ್ಸ್ ಗೆ ಯೂಸ್ ಮಾಡ್ಕೋಬಹುದು. ಬಟ್ ಒಂದ್ಸರಿ ನೀವು ಇದನ್ನ ಪ್ಲೇಸ್ ಮಾಡಿದ್ರೆ ಅದು ಪರ್ಮನೆಂಟ್ಲಿ ಇರುತ್ತೆ ಈ ಹೋಲ್ಡರ್ ಮಾತ್ರ. ಅಂಡ್ ಇದು ಬಂದು ನಿಮಗೆ 360 ಡಿಗ್ರೀಸ್ ರೋಟೇಟ್ ಆಗುತ್ತೆ ಅಂಡ್ 360 ಡಿಗ್ರೀಸ್ ಯಾವ ಆಂಗಲ್ ಅಲ್ಲಿ ಬೇಕೋ ಆ ಆಂಗಲ್ ಅಲ್ಲಿ ನೀವು ಪ್ಲೇಸ್ ಮಾಡ್ಕೊಳ್ಳಬಹುದು. ಅಂಡ್ ಇದು ಪ್ಲಾಸ್ಟಿಕ್ ಕ್ವಾಲಿಟಿ ಕೂಡ ಅಷ್ಟೇ, ನಿಮಗೆ ತುಂಬಾನೇ ಚೆನ್ನಾಗಿದೆ. आचे प्लास्टिक क्वालिटी तुम्बाने चेन्नागिदे. अंड ई लाइट ना हेगप्प यूज माडोदु, सो अदन्न हेगे यूज माडोदु, जस्ट नीवु ई तर ट्विस्ट माडिद्रे साकु निमगे इदु ओपन आगुत्ते. सो बैक साइड निमगे बैटरी प्लेस माडक्के स्लॉट कूड कोट्टिद्दारे. इल्ली निमगे 3 डबल ए बैटरीस बेकागुत्ते. फर्स्ट अदन्न नावु प्लेस माड्कोबिडोण. सो अदल्ले नमगे इल्ली ओंदु टॉगलर कूड कोट्टिद्दारे, लाइट निमगे एष्टु बेकु सो एस्ट बेकु अदन्न नावु इल्ली सेट माड्कोबहुदु. सो इदु लो बीम, इदु हाई बीम. सो नमगे एस्ट लाइट बेकन्नो आप्शन कूड कोट्टिद्दारे. अंड इदु बंदु नमगे मोशन सेन्सर. सो इल्ली नमगे ह्यूमन मोशन डिटेक्ट माडुत्ते, अप टू 6 मीटर्स वर्गु अदु ह्यूमन मोशन डिटेक्ट माडुत्ते. बट नमगे ई बैटरी प्लेस माडिद्नल्ल, इदु इदु नमगे अष्टोंदु क्वालिटी अन्सिल्ल अद्बिट्रे, बट औट्सैड बिल्ड क्वालिटी एनिदे तुंबाने चेन्नागिदे. अंड इदर हाइट अंड लेंथ बग्गे मातड़बेकु अंद्रे इदरदु लेंथ लेंथ बंदु 10 सेंटीमीटर इदे, विड्थ बंदु 8 सेंटीमीटर इदे. सो बन्नी ईग ओंदु स्मॉल डेमो माडोण. डेमो माडो मुंचे नानु आक्चुअली रिसर्च माडिदे शॉमी अवर वेबसाइट होगि, रियली इदु ह्यूमन मोशन डिटेक्ट माडुत्ता इल्वा अंत. अवरु हेळो प्रकार एनु अंद्रे डार्क रूम अल्लि इद्दाग मात्र अथवा कत्ले इद्दाग मात्र अदु ह्यूमन मोशन डिटेक्ट माडुत्ते अंदिद्दारे. सो ईग लाइट्स नेल्ल आफ् माड्तीनि. सो इवाग अदु ह्यूमन मोशन डिटेक्ट माडुत्ता, आटोमेटिकली ई लाइट आन् आगुत्ता इल्वा अंत नोडोण बन्नि. हे सिरि, आफ् द लाइट. सो ईग ई रूम कंप्लीट्ली डार्क आगिदे. सो ಈಗ ಇದನ್ನ ಚೆಕ್ ಮಾಡೋಣ, ಆಟೋಮ್ಯಾಟಿಕಲಿ ಹ್ಯೂಮನ್ ಮೋಷನ್ ನ ಡಿಟೆಕ್ಟ್ ಮಾಡುತ್ತಾ ಇಲ್ವಾ ಅಂತ. ಈಗ ಸೆನ್ಸರ್ ಹತ್ರ ನಾನು ಕೈನ ಇಡ್ತಾ ಇದೀನಿ ನೋಡಿ, ಫಾಸ್ಟ್ ಆಗಿ ಆಕ್ಚುಲಿ ಡಿಟೆಕ್ಟ್ ಮಾಡ್ತು ಅಂಡ್ ಲೈಟ್ ಆನ್ ಆಗಿದೆ. ಅಂಡ್ ಈ ಲೈಟ್
ಮತ್ತೆ ಆಫ್ ಆಗಬೇಕು ಅಂದ್ರೆ ಅಟ್ಲೀಸ್ಟ್ 20 seconds ವರೆಗೂ ಅದು ವೆಯ್ಟ್ ಮಾಡುತ್ತೆ. ಸೊ ಅಲ್ಲಿ ಸೆನ್ಸರ್ಸ್ ಅಥವಾ ಯಾವುದೇ ಹ್ಯೂಮನ್ ಮೋಷನ್ ಇಲ್ಲ ಅಂದ್ರೆ ಆಫ್ಟರ್ 20 seconds ಅದು ಆಟೋಮೆಟಿಕ್ಲಿ ಆಫ್ ಆಗುತ್ತೆ. ಸೊ ನೋಡೋಣ ಇವಾಗ 20 seconds ಆದ್ಮೇಲೆ ಇದು ಆಟೋಮೆಟಿಕ್ಲಿ ಆಫ್ ಆಗುತ್ತೋ ಇಲ್ವಾ ಅಂತ ನೋಡೋಣ. ಸೊ ಎಸ್ ನೋಡಿ 20 seconds ಆಯ್ತು, ಅದು ಆಟೋಮೆಟಿಕ್ಲಿ ಆಫ್ ಆಯ್ತು. ಮತ್ತೆ ಈಗ ಸೆನ್ಸರ್ ಹತ್ರ ಕೈ ಇಡ್ತೀನಿ, ಮತ್ತೆ ಆನ್ ಆಗುತ್ತೆ ನೋಡಿ. ಅಂಡ್ ತುಂಬಾ ಫಾಸ್ಟ್ ಆಗಿದೆ ಈ ಮೋಷನ್ ಸೆನ್ಸರ್ ಡಿಟೆಕ್ಟ್ ಮಾಡೋದಂತೂ ತುಂಬಾನೇ ಫಾಸ್ಟ್ ಆಗಿದೆ. ಸೊ ನಂಗಂತೂ ರಿಯಲಿ ಇಷ್ಟ ಆಯ್ತು. ಓವರಾಲ್ ಆಗಿ MI ಅವರ ಮೋಷನ್ ಆಕ್ಟಿವಿಟಿ ನೈಟ್ ಲೈಟ್ 2 ನ ನೀವು ಪರ್ಚೇಸ್ ಮಾಡ್ಬೇಕಾ ಮಾಡಬಾರ್ದಂತ ಕೇಳಿದ್ರೆ ಡೆಫಿನೆಟ್ಲಿ ಎಲ್ಲರ ಮನೇಲೂ ಈ ಪ್ರಾಡಕ್ಟ್ ಇರಲೇಬೇಕು ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಎಸ್ಪೆಷಲಿ ಯಾರ ಮನೇಲಿ ವಯಸ್ಸಾಗಿರೋರು ಇರ್ತಾರೋ ಅಂಡ್ ಚಿಕ್ಕ ಮಕ್ಳು ಇರ್ತಾರೋ, ಸೊ ನೈಟ್ ಟೈಮಲ್ಲಿ ಅವ್ರು ಜಾಸ್ತಿ ಓಡಾಡೋದಿರುತ್ತೆ. ಸೊ ಎಲ್ಲ ಅವ್ರು ಓಡಾಡ್ತಾರೋ ಈ ಡಾರ್ಕ್ ವಾಕಿಂಗ್ ಪ್ಲೇಸಸ್ ಅಲ್ಲಿ, ಆಗ ಈ ಲೈಟ್ ನ ನೀವು ಪ್ಲೇಸ್ ಮಾಡಿದ್ರೆ ಆ ಮೋಷನ್ ನ ಕಂಡಿಡಿದು ಅದು ಆಟೋಮೆಟಿಕ್ಲಿ ಆನ್ ಆಗುತ್ತೆ. ಸೊ ಚಿಕ್ಕ ಮಕ್ಕಳಿಗೆ ಅಂಡ್ ವಯಸ್ಸಾಗಿರೋರಿಗೆ ತುಂಬಾನೇ ಹೆಲ್ಪ್ಫುಲ್ ಪ್ರಾಡಕ್ಟ್ ಅಂತ ಹೇಳ್ಬೋದು. ಅಂಡ್ ಶಾಮಿ ಅವರ ಬಿಲ್ಡ್ ಕ್ವಾಲಿಟಿ ಬಗ್ಗೆ ಮಾತಾಡಂಗಿಲ್ಲ, ಅದೇ ತರ ಈ ಬಲ್ಬ್ ಕ್ವಾಲಿಟಿ ಕೂಡ ಬಿಲ್ಡ್ ಕ್ವಾಲಿಟಿ ತುಂಬಾನೇ ಚೆನ್ನಾಗಿದೆ. ನೋಡೋದಿಕ್ಕೆ ಸಖತ್ತು ಕ್ಲಾಸಿ ಆಗಿದೆ ಅಂಡ್ ಪ್ರೀಮಿಯಂ ಆಗಿದೆ. ನಮಗೆ ಮ್ಯಾಗ್ನೆಟ್ ಎಫೆಕ್ಟ್ ಕೂಡ ತುಂಬಾನೇ ಚೆನ್ನಾಗಿದೆ, ಹೋಲ್ಡರ್ ಕೊಟ್ಟಿರೋ ಮ್ಯಾಗ್ನೆಟ್ ಎಫೆಕ್ಟ್ ಕೂಡ ತುಂಬಾ ಚೆನ್ನಾಗಿದೆ. ಅಂಡ್ ನಮಗೆ 360 degree ಆಂಗಲ್ ರೊಟೇಷನ್ ಫೆಸಿಲಿಟಿ ಕೂಡ ಕೊಟ್ಟಿದ್ದಾರೆ. ಸೊ ನಮ್ಗೆ ಏನಾದರೂ ಇದು 500 rupees ಸಿಕ್ಕಿದ್ರೆ ರಿಯಲಿ ವರ್ತ್ ಅಂತಾನೆ ಹೇಳ್ಬೋದು. ಈಗ ನಮಗೆ ವೆಬ್ಸೈಟ್ ಅಲ್ಲಿ ಪ್ರೈಸ್ ಬಂದು ಆಲ್ಮೋಸ್ಟ್ 700 rupees ಅವೈಲೇಬಲ್ ಇದೆ. ಸೊ 500 rupees ಸಿಕ್ಕಿದ್ರೆ ಕಣ್ಣು ಮುಚ್ಕೊಂಡು ಪರ್ಚೇಸ್ ಮಾಡಿ. ಅಂಡ್ ಈ ಲೈಟ್ ಅಲ್ಲಿ ನಮಗೆ ಡಿಸ್ಅಡ್ವಾಂಟೇಜಸ್ ಕೂಡ ಇದೆ. ಏನಂದ್ರೆ ನಮಗೆ ರೀಚಾರ್ಜಬಲ್ ಬ್ಯಾಟ್ರಿ ಕೊಟ್ಟಿದ್ರೆ ತುಂಬಾನೇ ಚೆನ್ನಾಗಿರ್ತಾ ಇತ್ತು, ಬಟ್ ಈಗ ನಾವು 3AA ಬ್ಯಾಟ್ರೀಸ್ ನ ಯೂಸ್ ಮಾಡಬೇಕಾಗುತ್ತೆ. ಸೊ ಎಷ್ಟು ದಿನ ಬರುತ್ತೋ ಈ ಬ್ಯಾಟ್ರಿ ಬ್ಯಾಕಪ್ ನಮಗೆ ಗೊತ್ತಿಲ್ಲ. ಸೊ ಪದೇ ಪದೇ ನಾವು ಬ್ಯಾಟ್ರಿಗೆ ಇನ್ವೆಸ್ಟ್ ಮಾಡ್ತಾ ಇರಬೇಕು ಅಂದ್ರೆ ಸ್ವಲ್ಪ ಕಾಸ್ಟ್ ಎಫೆಕ್ಟಿವ್ ಅಂತೂ ಅನ್ಸಲ್ಲ ನನಗೆ, ಜಾಸ್ತಿ ಕಾಸ್ಟ್ ಅನ್ಸುತ್ತೆ ಬ್ಯಾಟ್ರಿಗೆ ಸ್ಪೆಂಡ್ ಮಾಡೋದು. ಅದೆಲ್ಲ ಅಂದ್ರೆ ನೀವೇನಾದ್ರೂ ಈ ಪ್ರಾಡಕ್ಟ್ ನ ಆಚೆ ಯೂಸ್ ಮಾಡಬೇಕು ಅಂತ ಸ್ವಲ್ಪ ಯೋಚನೆ ಮಾಡಲೇಬೇಕು. ಬಿಕಾಸ್ ಇದು ಮ್ಯಾಗ್ನೆಟ್ ಇಂದ ಹೋಲ್ಡ್ ಆಗಿರೋದ್ರಿಂದ ಸೊ ಜಸ್ಟ್ ಈಸಿಯಾಗಿ ಪ್ಲಕ್ ಮಾಡಿ ಜನ ರಾಬ್ ಮಾಡೋ ಚಾನ್ಸಸ್ ಕೂಡ ಇರುತ್ತೆ. ಸೊ ಇದೆರಡು ಬಿಟ್ರೆ ಓವರಾಲ್ ಆಗಿ ಪ್ರಾಡಕ್ಟ್ ಅಂತೂ ಕಣ್ಣು ಮುಚ್ಕೊಂಡು ತಗೋಬಹುದು. ಬಿಕಾಸ್ ತುಂಬಾನೇ ಚೆನ್ನಾಗಿದೆ, ಯಾರ ಮನೇಲಿ ವಯಸ್ಸಾಗಿರೋ ಇರ್ತಾರೋ ಚಿಕ್ಕ ಮಕ್ಳು ಇರ್ತಾರೋ ಡೆಫಿನೆಟ್ಲಿ ಪರ್ಚೇಸ್ ಮಾಡಿ. ತುಂಬಾನೇ ಫಾಸ್ಟ್ ಆಗಿ ಸೆನ್ಸರ್ಸ್ ಎಲ್ಲ ಇದರಲ್ಲಿ ಡಿಟೆಕ್ಟ್ ಆಗ್ತಿದೆ. ಸೊ ನನ್ನ ಪ್ರಕಾರ ನೀವೇನಾದ್ರೂ ಒಂದು ಮೋಷನ್ ಆಕ್ಟಿವೇಟೆಡ್ ಲೈಟ್ ನ ನೋಡ್ತಿದ್ರೆ MI ಇಸ್ ದ ಆಪ್ಷನ್. ಐ ಹೋಪ್ ನಿಮಗೆ ವಿಡಿಯೋ ಇಷ್ಟ ಆಯಿತು ಅನ್ಸುತ್ತೆ. ಇದೇ ತರ ವಿಡಿಯೋಸ್ನ ನಾನು ಮಾಡಬೇಕು ಅಂದರೆ, ಅನ್ಬಾಕ್ಸಿಂಗ್ ವಿಡಿಯೋಸ್ನ ಮಾಡಬೇಕು ಅಂದರೆ ನೀವೇನು ಮಾಡಬೇಕು, ಕನ್ನಡ ಅನ್ಬಾಕ್ಸ್ ಯೂಟ್ಯೂಬ್ ಚಾನಲ್ಗೆ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ಕೆಳಗಂತಿರೋ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಸೊ ದಟ್ ರೆಗ್ಯುಲರ್ ಅಪ್ಡೇಟ್ಸ್ ನಿಮ್ಗೆ ಬರುತ್ತೆ. ಹಾಗೆ ಕನ್ನಡ ಅನ್ಬಾಕ್ಸ್ ಯೂಟ್ಯೂಬ್ ಚಾನಲ್ದು ಇನ್ಸ್ಟಾಗ್ರಾಮ್ ಪೇಜ್ ಕೂಡ ಇದೆ, ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಇದೆ, ಚೆಕ್ ಮಾಡಿ ಶೇರ್ ಮಾಡಿ. ಆ್ಯಂಡ್ ರೀಸೆಂಟ್ಲಿ ನಾನು ಹ್ಯಾಶ್ಟ್ಯಾಗ್ ವ್ಲಾಗ್ ಚಾನಲಲ್ಲಿ ಹನಿಕಾಮ್ ಹೇಗೆ ಮಾಡೋದು ಆ್ಯಂಡ್ ಒಂದು ಸ್ವೀಟ್ ಗೇಮ್ ಕೂಡ ಆಡಿದ್ದೀನಿ. ಸೊ ಅದು ಹೇಗಿದೆ ಅಂತ ಹೇಳಿ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಥ್ಯಾಂಕ್ ಯು ಫಾರ್ ವಾಚಿಂಗ್, ಲವ್ ಯು ಆಲ್, ಟೇಕ್ ಕೇರ್, ಬೈ. Bye.